ಮಾತಾಡಲಿಲ್ಲ. ಆ ಕವಿಗಳು ಬಿಡುಗಡೆ ಮಾಡಿದ ದೊಡ್ಡ ಕವಿಗಳು ಅವ್ರ ಹೆಸರುಗಳು ಮಾಡಿದ್ರು ಬರಲಿಲ್ಲ. ನನ್ನ ಪುಸ್ತಕದ ಬಗ್ಗೆ ಮಾತಾಡಲಿಲ್ಲ. ತುಂಬ ನೋವಾಯ್ತು ಅವತ್ತು ರಾತ್ರಿ ನಾನು ಮಲಗಲಿಲ್ಲ. ಅವತ್ತು ಒಂದು ಕವನ ಬರೆದೆ ನಾನು. ಆ ಕವನನ ನಾನು ಹೇಳ್ತೀನಿ. ಸರ್ಪದ ಸಮಾಜ ಬಾಯಿ ತೆರೆದಾಗ. ಕವನದ ಶೀರ್ಷಿಕೆ ಸರ್ಪದ ಸಮಾಜ ಬಾಯಿ ತೆರೆದಾಗ. ಒಮ್ಮೊಮ್ಮೆ ಸತ್ತು ಬಿಡೋಣವೆನಿಸುತ್ತದೆ ಈ ಸರ್ಪದ ಸಮಾಜ ಬಾಯಿ ತೆರೆದಾಗ. ಒಮ್ಮೊಮ್ಮೆ ಸತ್ತು ಬಿಡೋಣವೆನಿಸುತ್ತದೆ ಈ ಸರ್ಪದ ಸಮಾಜ ಬಾಯಿ ತೆರೆದಾಗ. ಬದುಕಿನ ಬವಣೆಯ ಬಂದೂಕು ನನ್ನ ಕನಸುಗಳಿಗೆ ಗುಂಡಿಟ್ಟು ಕೊಂದಾಗ. ಬದುಕಿನ ಬವಣೆಯ ಬಂದೂಕು ನನ್ನ ಕನಸುಗಳಿಗೆ ಗುಂಡಿಟ್ಟು ಕೊಂದಾಗ. ಸಿರಿಗನ್ನಡಿ ನನ್ನ ಅಂತಸ್ತನ್ನ ಅಳಿತಗೈದು ಅಸಹ್ಯವ ಪ್ರತಿಬಿಂಬಿಸಿದಾಗ ಒಮ್ಮೊಮ್ಮೆ ಸತ್ತು ಬಿಡೋಣವೆನಿಸುತ್ತದೆ ಈ ಸರ್ಪದ ಸಮಾಜ ಬಾಯಿ ತೆರೆದಾಗ. ಜಾತಿಯ ಕೋತಿಗಳು ನನ್ನ ಹಣೆ ಮೇಲೆ ಅನೈಕ್ಯತೆಯ ಲಕ್ಷ್ಮಣ ರೇಖೆ ಬರೆದಾಗ. ಜಾತಿಯ ಕೋತಿಗಳು ನನ್ನ ಹಣೆ ಮೇಲೆ ಅನೈಕ್ಯತೆಯ ಲಕ್ಷ್ಮಣ ರೇಖೆ ಬರೆದಾಗ. ಎತ್ತವರನ್ನೂ ಕತ್ತುಹಿಸುಕುವ ಕಟುಕ ಹಣಕ್ಕಾಗಿ ಕಣಕಣವೂ ಎಣವಾದಾಗ. ಎತ್ತವರನ್ನೂ ಕತ್ತುಹಿಸುಕುವ ಕಟುಕ ಹಣಕ್ಕಾಗಿ ಕಣಕಣವೂ ಎಣವಾದಾಗ ಒಮ್ಮೊಮ್ಮೆ ಸತ್ತು ಬಿಡೋಣವೆನಿಸುತ್ತದೆ ಈ ಸರ್ಪ ಸಮಾಜ ಬಾಯಿ ತೆರೆದಾಗ. ನೆರೆಮನೆಗಳು ಅಸಮಾನತೆಯ ಹದ್ದುಗಳಾಗಿ ಧೃತರಾಷ್ಟ್ರನ ದೃಷ್ಟಿ ಬೀರಿದಾಗ. ಶಕುನಿ ಕೌರವರ ಕ್ರೌರ್ಯದಿಂದ ನನ್ನ ಗೌರವವೇ ಸವಕಳಿಯಾದಾಗ. ನೆರೆಮನಗಳು ಅಸಮಾನತೆಯ ಹದ್ದುಗಳಾಗಿ ಧೃತರಾಷ್ಟ್ರನ ದೃಷ್ಟಿ ಬೀರಿದಾಗ. ಶಕುನಿ ಕೌರವರ ಕ್ರೌರ್ಯದಿಂದ ನನ್ನ ಗೌರವವೇ ಸವಕಳಿಯಾದಾಗ ಒಮ್ಮೊಮ್ಮೆ ಸತ್ತು ಬಿಡೋಣವೆನಿಸುತ್ತದೆ ಈ ಸರ್ಪದ ಸಮಾಜ ಬಾಯಿ ತೆರೆದಾಗ. ಸತ್ತು ಬಿಡೋಣವೆಂದರೆ ಸಾಯುವುದೆಂತು ಆ ಯಮ ಸ್ವಾಗತಿಸಬೇಕಲ್ಲ ಅಲ್ಲಿ ನಿಂತು. ಧನ್ಯವಾದಗಳು. ಬಂದಿದೆ, ಬೇಜಾರು ಮಾಡ್ಕೊಬಿಡಿ. ಕವನದ ಶೀರ್ಷಿಕೆ ಏಕೆ ಬಿಡತನ ಸುಮ್ಮನೆ ಕುಳಿತೆ. ಇದು ತುಂಬ ಕಡೆ ಚೆನ್ನಾಗಿ ಓದಿದ್ದೀನಿ. ಕನ್ನಡ ವಿಜ್ಞಾನ ಸಂಸ್ಥೆನಲ್ಲಿ ಜಾಸ್ತಿ ಇನ್ನೆಲ್ಲ ನಾನು ಓದ್ತಾ ಇದ್ದೇನೆ. ಅವರು ಕರೆಸ್ತಾ ಇದ್ರು ಎಲ್ ಬಸವರಾಜ್ ಸರ್. ಏಕೆ ಬಡತನ ಸುಮ್ಮನೆ ಕುಳಿತೆ ಹಸಿವಾಗಿದೆಯೇ. ಚರಂಡಿಯ ಸುರಂಗದೊಳಗಿನ ಗಲೀಜಿನಲ್ಲಿ ಅನ್ನ ಅರಸುತ್ತಿದೆಯಲ್ಲ ಅಲ್ಲಿಯೂ ನಿನ್ನ ಹಸಿವು ನೀಗಲಿಲ್ಲವೇ. ಏಕೆ ಬಡತನ ಸುಮ್ಮನೆ ಕುಳಿತೆ. ನೀನು ದಾನಸೂರ ಅಲ್ಲಿದ್ದ ಹಂದಿ ನಾಯಿ ಕೋಳಿಗಳಿಗೆ ಹಂಚಿದ್ದೀಯಾ. ಏಕೆ ಬಡತನ ಸುಮ್ಮನೆ ಕುಳಿತೆ. ಸಿರಿತನದ ಜೊತೆ ಜಗಳವಾಡಿದ್ದೀಯಾ. ಏಕೆ ಬಡತನ ಸುಮ್ಮನೆ ಕುಳಿತೆ. ಸಿರಿತನದ ಜೊತೆ ಜಗಳವಾಡಿದ್ದೀಯಾ. ರಾಜಿ ಮಾಡಲು ಬಂದಿದ್ದರಲ್ಲ ಗಾಂಧಿ, ಬಸವ, ಅಂಬೇಡ್ಕರ, ಬುದ್ಧರು. ನೀನು ಸಿಡುಕೋಪಿಷ್ಟ. ಆ ನಿನ್ನ ಸಿಡುಕೋಪ ನಿನ್ನನ್ನೇ ಸುಡುತ್ತದೆಂಬುದ ಮರೆತೆಯ. ನೀನು ಸಿಡುಕೋಪಿಷ್ಟ. ಆ ನಿನ್ನ ಸಿಡುಕೋಪ ನಿನ್ನನ್ನೇ ಸುಡುತ್ತದೆಂಬುದ ಮರೆತೆಯ. ಏಕೆ ಬಡತನ ಸುಮ್ಮನೆ ಕುಳಿತೆ. ಅನಾರೋಗ್ಯವೇ ಕ್ಷಮಿಸಿಬಿಡು. ನಿನ್ನ ರೋಗ ಗುಣಪಡಿಸುವ ವೈದ್ಯರೇ ಹುಟ್ಟಿಲ್ಲ. ಧೈರ್ಯವಾಗಿರು, ನಿನಗೆ ನೀನೇ ಮದ್ದು, ನಿನಗೆ ಸಾವಿಲ್ಲ. ಏಕೆ ಬಡತನ ಸುಮ್ಮನೆ ಕುಳಿತೆ. ಒಮ್ಮೊಮ್ಮೆ ಈ ಜಗತ್ತೇ ನನ್ನದನ್ನಿತ್ತೀಯ. ಮತ್ತೇಕೆ ಈ ಸೊರಗು. ಏಕೆ ಬಡತನ ಸುಮ್ಮನೆ ಕುಳಿತೆ. ಒಮ್ಮೊಮ್ಮೆ ಈ ಜಗತ್ತೇ ನನ್ನದೆನ್ನುತ್ತೀಯ. ಮತ್ತೇಕೆ ಈ ಸೋಗು. ಹೇಳಿ ಬಡತನವೇ ಪರಾವಲಂಬಿ ಅಜ್ಞಾನಿಯೇ ಎದ್ದೇಳು. ಏಕೆ ಮೈ ನಡುಗಿಸುವೆ. ನೆಟ್ಟಗೆ ದಿಟ್ಟನಾಗಿ ನಿಲ್ಲು. ಅದು ಅಲ್ಲಿ ನೋಡು. ಅದು ನಿನ್ನ ರೂಪವಲ್ಲವೇ. ಹೌದು, ಚೀಯಿ ಮುಡತನವೇ. ಅದು ಕನ್ನಡಿ. ಅದರ ಹಿಂದೆ ಅವಿತುಕೊಂಡಿದೆ ಸಿರಿತನ. ಧನ್ಯವಾದ.